ಏರ್ಕೆಮೆಲೆ ಆಸೀನರಾಗಿರ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷರು, ಸರ್ಕಾರದ ಉಪಮುಖ್ಯಮಂತ್ರಿಗಳು ಆದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಹಕಾರ ಇಲಾಖೆಯ ಸಚಿವರು ಆದಂತ ಕೆ ಎನ್ ರಾಜಣ್ಣ ಅವರ, ಶಾಸಕ ಮಿತ್ರರಾದಂತ ಶ್ರೀ ಶಿವಲಿಂಗೇಗೌಡ ಅವರ, ರಾಜ್ಯಸಭಾ ಸದಸ್ಯರಾದಂತ ಚಂದ್ರಶೇಖರ್ ಅವರ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ಶ್ರೀ ಲಕ್ಷ್ಮಣ್ ಅವರ, ಕಳೆದ ಬಾರಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಂತ ಶ್ರೀಧರ ಗೌಡ ಅವರ, ಈಗ ಮತ್ತೆ ನಮ್ಮ ಪಕ್ಷಕ್ಕೆ ವಾಪಸ್ಸಾಗಿರ್ತಕ್ಕಂಥ ಶ್ರೀ ಕೃಷ್ಣೇಗೌಡ ಅವರ, ನಮ್ಮ ಅಭ್ಯರ್ಥಿಯ ತಾಯಿ ಶ್ರೀಮತಿ ಅನುಪಮ ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳೇ, ಇಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳೇ, ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರುಗಳೇ, ಮಾಧ್ಯಮದ ಮಿತ್ರರು, ಈ ಚುನಾವಣೆಯಲ್ಲಿ ಬಹಳ ಮುಖ್ಯವಾದಂತಹ ಬೆಳವಣಿಗೆ ಏನಪ್ಪ ಅಂತಂದ್ರೆ, ಶ್ರೀಧರ್ ಗೌಡ ಮತ್ತು ಕೃಷ್ಣೇಗೌಡ ಇಬ್ರು ಒಟ್ಟಾಗಿ ಕಾಂಗ್ರೆಸ್ನ ಅಭ್ಯರ್ಥಿಯ ಪರವಾಗಿ ಮತ ಕೇಳ್ತಾ ಇರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹವಾದಂತಹ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಕೃಷ್ಣೇಗೌಡರು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷವನ್ನು ಸೇರ್ಕೊಂಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೃಷ್ಣೇಗೌಡರು 58,000 ಮತಗಳನ್ನು ಪಡೆದಿದ್ದಾರೆ. ಈಗಲೂ
ಏಳು ಸಾವಿರ ಜೆಡಿಎಸ್ ಅಭ್ಯರ್ಥಿ 70,000 ಹೆಚ್ಚು ಮತಗಳನ್ನು ತಗೊಂಡಿದೆ. 73,000 ಇಬ್ಬರು ಸೇರಿರೋದ್ರಿಂದ ಕನಿಷ್ಠ ಪಕ್ಷ 1,00,000 ಹೆಚ್ಚು ಮತಗಳು ಅರ್ಕೂರು ಕ್ಷೇತ್ರದಿಂದ ನಾನು ಅವ್ರಿಗೆ ಹೇಳಿದ್ದೀನಿ. ಶ್ರೀಧರ್ ಗೌಡರಿಗೆ ಮತ್ತು ಕೃಷ್ಣೇಗೌಡರಿಗೆ ಅರ್ಕೂರುಗೋಡು ಕ್ಷೇತ್ರದಿಂದ ಕನಿಷ್ಠ 30,000 ನೀರನ್ನು ಕೊಡಬೇಕು ಅಂತ ಹೇಳಿ ನಿಮಗೂ ಕೂಡ ಮನವಿ ಮಾಡ್ತೇನೆ. ನಿಮ್ಮ ಉತ್ಸಾಹ ನೋಡಿದ್ರೆ 30,000 ಲೀಡ್ ಕೊಡಿಸೋದೇನು ಕಷ್ಟ ಇಲ್ಲ. ನಮಗೆ ಅರ್ಕೂರುಗೋಡು ಕ್ಷೇತ್ರ ಯಾವಾಗಲೂ ಕೂಡ ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಕ್ಷೇತ್ರ. ಮತ್ತೆ ನನಗೆ ಅರ್ಕೂರುಗೋಡು ಕ್ಷೇತ್ರ ಮತದಾರರ ಕಂಡ್ರೆ ಬಹಳ ಗೌರವ ಅಭಿಮಾನ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅರ್ಕೂರುಗೋಡು ಕ್ಷೇತ್ರದ ಜನರು ನಾನು ಯಾವಾಗ ಬಂದು ಮತ ಕೇಳಿದ್ರು ಕೂಡ ನನ್ನ ಮಾತಿಗೆ ಮನ್ನಣೆಯನ್ನು ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಾನು ಎಷ್ಟು ನಮಸ್ಕಾರಗಳನ್ನು ಹೇಳಿದ್ರೂ ಕೂಡ ಅದು ಕಡಿಮೆನೇ ಇರ್ತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನವರು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಆದರೆ ಹೊಂದಾಣಿಕೆ ಮಾಡ್ಕೊಂಡಿದ್ರು ಕೂಡ ನಾವು 28-28 ಗೆಲ್ತೀವಿ. ನಿಮಗೆ ಸ್ವತಂತ್ರವಾಗಿ ಬಿಜೆಪಿಗೆ 28 ಸ್ಥಾನಗಳನ್ನು ಗೆಲ್ಲಿಕ್ಕೆ ಶಕ್ತಿ ಇದ್ರೆ ಜೆಡಿಎಸ್ ನವರ ಜೊತೆ ಯಾಕೆ ಹೊಂದಾಣಿಕೆ ಮಾಡ್ಕೊಂಡ್ರಿ? ಕಾರಣ ಯಾಕಪ್ಪ ಅಂತಂದ್ರೆ ಬಿಜೆಪಿ ಅವರು ಸ್ವತಂತ್ರವಾಗಿ ನಿಂತಿದ್ರೆ, ಜೆಡಿಎಸ್ ನವರು ಸ್ವತಂತ್ರವಾಗಿ ನಿಂತಿದ್ರೆ ನಾವು ಸೋಲ್ತೀವಿ ಅಂತಕ್ಕಂಥ ಭಯದಿಂದ ಇವತ್ತು ಕಾಂಗ್ರೆಸ್ಗೆ ವಿರುದ್ಧವಾಗಿ ಬಿಜೆಪಿ ಮತ್ತು ಜೆಡಿಎಸ್ ನವರು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ನಾನು ನಿರೀಕ್ಷೆ ಮಾಡಿದ್ದೆ, ದೇವೇಗೌಡರು ಯಾವತ್ತೂ ಕೂಡ ಬಿಜೆಪಿ ಜೊತೆ ಹೋಗಲ್ಲ ಅಂತ ಅಂದ್ಕೊಂಡಿದ್ದೆ. ಯಾಕಂತಂದ್ರೆ ಜೆಡಿಎಸ್ ಹುಟ್ಟಿದಂದಿನಿಂದ ಮೊನ್ನೆವರೆಗೂ ಕೂಡ ದೇವೇಗೌಡರು ಬಿಜೆಪಿಯನ್ನ ವಾಚಾಮಗೋಚರವಾಗಿ ಬೈತಾ ಇದ್ರು. ಅದು ಒಂದು ಕೋಮುವಾದಿ ಪಕ್ಷ, ದೇಶವನ್ನು ಒಡಿತಕ್ಕಂಥ ಪಕ್ಷ, ಜನರಲ್ಲಿ ದ್ವೇಷದ ಭಾವನೆಯನ್ನು ಉಂಟು ಮಾಡಿ ದ್ವೇಷವನ್ನು ಸಾಧಿಸತಕ್ಕಂಥ ಪಕ್ಷಗಳ ಭಾರತೀಯ ಜನತಾ ಪಕ್ಷ ಒಂದು ಕೋಮುವಾದಿ ಪಕ್ಷ ಅಂತೇಳಿ ದೇವೇಗೌಡರು ಪದೇ ಪದೇ ಹೇಳ್ತೀರೋ, ಅದಕ್ಕೋಸ್ಕರನೇ ಜನತಾ ದಳ ಸೆಕ್ಯುಲರ್.
ಅಂತ ಇಟ್ಕೊಂಡಿದ್ವಿ. ನಾನು ಅದಕ್ಕೆ ಹೇಳಿದೆ ದೇವೇಗೌಡರಿಗೆ, ನೀವು ಕೋಮುವಾದಿಗಳ ಜೊತೆ ಸೇರ್ಕೊಂಡಿದ್ದರಿಂದ ದೇವೇಗೌಡರೆ, ಆ ಜನತಾ ದಳ ಆ ಸೆಕ್ಯುಲರ್ ಅಂತ ಪದ ಇದೆಯಲ್ಲ ಅದನ್ನು ತಗದಾಕ್ಬಿಡ್ರಿ ಅಂತ ಹೇಳಿದ್ರು. ಯಾಕಂತಂದ್ರೆ ನೀವು ಕೂಡ ಕೋಮುವಾದಿಗಳಾಗ್ಬಿಟ್ಟಿದ್ದೀರಿ. ಹೌದಲ್ಲ, ದೇವೇಗೌಡರು ಕೂಡ ಕೋಮುವಾದಿಗಳಾಗ್ಬಿಟ್ಟಿದ್ದಾರೆ. ಇತ್ತೀಚೆಗೆ ನೀವು ದೇವೇಗೌಡರ ಸ್ಟೇಟ್ಮೆಂಟ್ ನೋಡಿರ್ಬೇಕು, ಏನಂತ ಹೇಳಿದ್ದಾರೆ ಅಂತಂದ್ರೆ, ನರೇಂದ್ರ ಮೋದಿಯವರು ನನ್ನನ್ನ ಬಹಳ ಪ್ರೀತಿಸ್ತಾರೆ, ನನಗೂ ದೇವೇಗೌಡರಿಗೂ ಅವಿನಾವ ಭಾವ ಸಂಬಂಧ ಇದೆ ಅಂತ ಹೇಳಿದ್ರು. ನಾನು ಅವರಿಗೆ ಜ್ಞಾಪಿಸಿದೆ, ಗೌಡ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇನ್ನೊಂದು ಜನ್ಮ ಇದ್ರೆ ನಾನು ಮುಸಲ್ಮಾನಾಗಿ ಹುಡ್ತೀನಿ ಅಂತ ಹೇಳಿದ್ರಲ್ರಿ. ಒಂದು ವೇಳೆ 2019 ಹೇಳಿದ್ದದು, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆದರೆ ನಾನು ಈ ದೇಶದಲ್ಲಿ ಇರಲ್ಲ, ಇಷ್ಟೆಲ್ಲ ಹೇಳಿ. ಮೊನ್ನೆ ನಾನು ರಾಹುಲ್ ಗಾಂಧಿ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಾಸನಕ್ಕೆ ಬಂದಿದ್ದಾಗ ರಾಹುಲ್ ಗಾಂಧಿಯವರು JDS BJPಯ ಬಿ ಟೀಮ್ ಅಂತ ಕರೆದ್ರು. ಅದಕ್ಕೆ ಕೆಟ್ಟ ಬಂಡವಾಗೋಗ್ಬಿಟ್ರು ದೇವೇಗೌಡರು. ಇದನ್ನ ಸಿದ್ದರಾಮಯ್ಯನವ್ರೆ ರಾಹುಲ್ ಗಾಂಧಿಯವರಿಗೆ ಹೇಳಿ ಈ ಮಾತನ್ನ ಹೇಳಿಸಿರೋದು ಅಂತ ಹೇಳಿದ್ರು. ಇಷ್ಟೆಲ್ಲ ದೇವೇಗೌಡರೆ ಕೋಮುವಾದಿ ಬಿಜೆಪಿ ಬಗ್ಗೆ ಮಾತನಾಡದಂತ ನೀವು ಇವತ್ತು ಬಾಯ್ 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 ಅಂತ ಸೇರ್ಕೊಂಡಿದ್ದೀರಲ್ಲ, ನಿಮ್ಮನ್ನ ಯಾರು ನಂಬ್ತಾರೆ ಹೇಳಿ ಗೌಡ್ರೆ. ಇದನ್ನು ಹೇಳಿದಾಗ ದೇವೇಗೌಡರು ಹೇಳಿದ್ರು ನನಗೆ, ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ, ಅದರಿಂದ ನನ್ನ ಶಕ್ತ ಸಿದ್ದರಾಮಯ್ಯನವ್ರಿಗೆ ಗರ್ವಭಂಗವನ್ನ ತೆಗೆದ ಭಂಗಪಡಿಸೋದೇ ನನ್ನ ಕೆಲಸ ಅಂತೇಳಿ ದೇವೇಗೌಡರು ಹೇಳಿದರು. ನಾನು ಹೇಳಿದೆ, ದೇವೇಗೌಡ್ರೆ ನನಗೆ ಅಧಿಕಾರ ಇರಲಿ ಅಧಿಕಾರ ಇಲ್ಲಿ ಹೋಗಲಿ, ಗರ್ವ ಅಂತೂ ಇಲ್ಲವೇ ಇಲ್ಲ, ಗರ್ವ ಇದ್ರಲ್ಲೂ ಗರ್ವಭಂಗ ಮಾಡೋದು ಅಂತ ಹೇಳಿದರು. ಗರ್ವ ಇದ್ರಲ್ಲ ಗರ್ವಭಂಗ ಮಾಡೋದು. ಇವತ್ತೇನಾದರೂ ನಮಗೆ ಶಕ್ತಿ, ರಾಜಕೀಯವಾಗಿ ಶಕ್ತಿ ಇದ್ದಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಹೊರತು ಬೇರೆಯವರಿಂದ ಅಲ್ಲ ಅಂತ ಮಾತನಾಡಿ. ದೇವೇಗೌಡರು ಏನೇ ಮಾತಾಡಿದ್ರು ಕೂಡ, ಏನೇ ನನ್ನ ಬಗ್ಗೆ ಟೀಕೆ ಮಾಡಿದ್ರು ಕೂಡ, ನಿಮ್ಮ ಎಲ್ಲಿಯವರಿಗೆ ನಿಮ್ಮ ಆಶೀರ್ವಾದ ಇರ್ತದೆ ಅಲ್ಲಿಯವರಿಗೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಚುನಾವಣೆಯಲ್ಲಿ ಯಾಕಂತಂದ್ರೆ ನಮ್ಮ ಜೊತೆ ಅಲೈನ್ಸ್ ಮಾಡ್ಕೊಂಡಿದ್ರು JDS ನವರು. ನಾನು ಅರ್ಕೂರು ಬಂದಿರಲಿಲ್ಲ, ಹಳ್ಳಿ ಮೈಸೂರು ಬಂದಿದ್ದೆ, ಹಳ್ಳಿ ಮೈಸೂರು ಬಂದಿದ್ದೆ ದೇವೇಗೌಡ ನಾನು ಇಬ್ಬರು ಜೊತೆಯಲ್ಲಿ ಬಂದಿದ್ದೆ. ಆಗ ಪ್ರಜ್ವಲ್ ರೇವಣ್ಣವರನ್ನ ಗೆಲ್ಸಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿದ್ದೆ. ಈ ರೇವಣ್ಣ ಪ್ರಜ್ವಲ್ ರೇವಣ್ಣ ಲೋಕಸಭಾ ಸದಸ್ಯನಾದ ಮೇಲೆ ಅರ್ಕಲಗೂಡು ಇರಲಿ, ಹಾಸನ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಇರಲಿ, ಕರ್ನಾಟಕಕ್ಕೆ ಏನು ಮಾಡಿಲ್ಲ. ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಮಾಡಿದಾರ ಏನಾದ್ರು ಮಾಡಿದಾರ ಬಡವರ ಪರವಾಗಿ? ಮಾಡಿಲ್ಲ. ಅದಕ್ಕೋಸ್ಕರ ಪ್ರಜ್ವಲ್ ರೇವಣ್ಣ ಪಾರ್ಲಿಮೆಂಟ್ನಲ್ಲಿ ಒಂದು ದಿನ ಕರ್ನಾಟಕ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ
ಮಾತಾಡ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಇವತ್ತು ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ, ದೊಡ್ಡ ಅನ್ಯಾಯ ಆಗಿದೆ. ನಮಗೆ ನ್ಯಾಯಯುತವಾಗಿ ತೆರಿಗೆ ಹಂಚಿಕೆಯಲ್ಲಿ ಬರಬೇಕಾದಂತ ನಮ್ಮ ಪಾಲನ್ನ ಕೇಂದ್ರ ಸರ್ಕಾರ ಕೊಡಲಿಲ್ಲ. ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ. ಈ ಅನ್ಯಾಯವನ್ನ ಪ್ರತಿಭಟಿಸಬೇಕಾದಂತ ಬಿಜೆಪಿ ಎಂಪಿಗಳಿರಲಿ, ಪ್ರಜ್ವಲ ರೇವಣ್ಣ ಇರಲಿ, ಸುಮಲತಾ ಇರಲಿ, ಇವರು ಯಾರು ಕೂಡ ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ, ಬಾಯಿ ಬಿಡಲಿಲ್ಲ. ಇವತ್ತು ಕರ್ನಾಟಕದಿಂದ 430,000 ಕೋಟಿ ತೆರಿಗೆ ಕಲೆಕ್ಟ್ ಆಗುತ್ತೆ. ನೀವೆಲ್ಲ ಕೊಡ್ತಾ ಇರೋದು ತೆರಿಗೆ, ನಾಲ್ಕು ಲಕ್ಷದ 30,000 ಕೋಟಿನಲ್ಲಿ ನಮಗೂ ಬರ್ತಾ ಇರ್ತಕ್ಕಂಥದ್ದು ಬರೀ 55,000 ಕೋಟಿ. ಎಲ್ಲ ಕೇಂದ್ರ ಸರ್ಕಾರವೇ ಉಳಿಸ್ಕೊಳ್ತದೆ, ಕೇಂದ್ರ ಸರ್ಕಾರವೇ ಉಳಿಸ್ಕೊಳ್ತಿದೆ. ಕರ್ನಾಟಕದಲ್ಲಿ ಬರ ಇದೆ, 240 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರ ಪೀಡಿತ ಅಂತೇಳಿ ಘೋಷಣೆ ಮಾಡಿದ್ದೀವಿ. ನಾವು ಸೆಪ್ಟೆಂಬರ್ ತಿಂಗಳಲ್ಲಿ 2023 ಸೆಪ್ಟೆಂಬರ್ ತಿಂಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಕೇಂದ್ರ ಸರ್ಕಾರದ ತಂಡ ಬಂದಿತ್ತು. ಕರ್ನಾಟಕದ ಬರ ಪೀಡಿತ ಪ್ರದೇಶಗಳನ್ನು ಭೇಟಿ ಮಾಡಿ ವರದಿ ಕೊಟ್ಟರು. ಬಹುಶಃ ನವೆಂಬರ್ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ವರದಿಯನ್ನು ಕೊಟ್ಟರು. ವರದಿ ಕೊಟ್ಟ ಮೇಲೂ ಕೂಡ ಇವತ್ತಿನವರೆಗೆ ಐ ಪವರ್ ಕಮಿಟಿ ಮೀಟಿಂಗ್ ಮಾಡಿಲ್ಲ. ನಾನೇ ಸ್ವತಃ ನರೇಂದ್ರ ಮೋದಿಯವರನ್ನು ಭೇಟಿ ಮಾಡಿ ನರೇಂದ್ರ ಮೋದಿಯವರೇ, ಕರ್ನಾಟಕದಲ್ಲಿ ಭೀಕರ ಬರ ಇದೆ, ನಮಗೆ ಕೊಡಬೇಕಾಗಿರ್ತಕ್ಕಂಥ NDRF ನಿಂದ ನಾವು 18,171 ಕೋಟಿ ಕೇಳಿದ್ದೀವಿ, ಅದನ್ನು ಬಿಡುಗಡೆ ಮಾಡ್ರಿ, ಬಿಡುಗಡೆ ಮಾಡ್ರಿ ಅಂತ ಹೋಗದ್ರು. ಅವರು ನಾನು ಹೇಳ್ತೀನಿ ಅಂತ ಹೇಳಿದ್ರು, ಸಂಬಂಧಪಟ್ಟವ್ರಿಗೆ ಹೇಳ್ತೀನಿ. ನೆಕ್ಸ್ಟ್ ಡೇ December 19 ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದು. December 20 ಅಮಿತ್ ಶಾ ಅವರನ್ನು ಭೇಟಿ ಮಾಡಿದೆ. ಅಮಿತ್ ಶಾ ಅವರು, ನಾನು ಮತ್ತು ಕೃಷ್ಣ ಬೈರೇಗೌಡ ಇಬ್ರು ಭೇಟಿ ಮಾಡಿದ್ದು. ಅಮಿತ್ ಶಾ ಅವರು ಹೇಳಿದ್ರು, December 23 ನಾನು ಮೀಟಿಂಗ್ ಕರೆದಿದ್ದೀನಿ, ಅವತ್ತು ಇತ್ಯರ್ಥ ಮಾಡ್ತೀನಿ. ಅದನ್ನು ಹೇಳಿದವರು ಇವತ್ತವರೆಗೆ ಒಂದು ಮೀಟಿಂಗೂ ಕರೆದಿಲ್ಲ, ಒಂದು ಮೀಟಿಂಗೂ ಕರೆದಿಲ್ಲ. ನರೇಂದ್ರ ಮೋದಿಯವರು ಬಿಜೆಪಿಯವರು ಯಾವ ಮುಖ ಒತ್ತಿಕೊಂಡು ಕರ್ನಾಟಕದ ಜನರ ಬಳಿ ಬರ್ತಾರೆ, ನಿಮ್ಮ ಬಳಿ ಬರ್ತಾರೆ, ನಿಮ್ಮ ಓಟ್ ಕೇಳ್ತಾರೆ, ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದನ್ನು ಇವತ್ತು ಅವರಿಗೆ ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ನೀವೆಲ್ಲರೂ ಕೂಡ ಬಿಜೆಪಿಯವರಿಗೆ JDS ನವರಿಗೆ ಪ್ರಶ್ನೆ ಮಾಡಬೇಕು, ವಾಟ್ ಮಾರಲ್ ಐತಿವರು, ನಿಮಗೆ ಓಟ್ ಕೇಳ್ತಕ್ಕಂಥ ಹಕ್ಕನ್ನು ಕಳ್ಕೊಂಡಿದ್ದೀರಿ. ಪ್ರಜ್ವಲ್ ರೇವಣ್ಣ ಒಂದು ದಿನ ಮಾತ್ರ ಬಾಯಿ ಬಿಡಲಿಲ್ಲ ಪಾರ್ಲಿಮೆಂಟ್ನಲ್ಲಿ. ಆರು ತಿಂಗಳಾದ್ರೂ ಕೂಡ ಬರಗಾಲಕ್ಕೋಸ್ಕರ ಒಂದು ರೂಪಾಯಿ ಕೊಡಲಿಲ್ಲ ಕೇಂದ್ರ ಸರ್ಕಾರ. ನಾವು ಅನಿವಾರ್ಯವಾಗಿ ಸುಪ್ರೀಂ ಕೋರ್ಟ್ ಹೋಗಬೇಕಾಗಿ ಬಂತು. ಸುಪ್ರೀಂ ಕೋರ್ಟ್ನಲ್ಲಿ ಅಟಾರ್ನಿ ಜನರಲ್ ಮತ್ತು ಸಾಲಿಸಿಟರ್ ಜನರಲ್ ಕೇಂದ್ರ ಸರ್ಕಾರದ ಪರವಾಗಿ 15 ದಿನಗಳಲ್ಲಿ ಇತ್ಯರ್ಥ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರದ ಮುಂದೆ ನೋಟಿಸ್ ಕೊಡೋದು ಬೇಡ.
ನಾವು ಇತ್ಯರ್ಥ ಮಾಡ್ತೀವಿ ಅಂತ ಒಪ್ಪಿದ್ರು. ನಾವು ಕಾಯ್ತಾ ಇದ್ದೀವಿ ಇತ್ಯರ್ಥ ಮಾಡ್ತಾರೆ ಅಂತಕ್ಕಿಂತ ಮಾಡಿ ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿರ್ತಕ್ಕಂತ ಪರಿಹಾರವನ್ನು ಕೊಡ್ತಾರೆ ಅಂತೇಳಿ ಕಾಯ್ಕೊಂಡಿದ್ದೀವಿ. ಕೊಡದೆ ಹೋದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ವಾದವನ್ನು ಮಂಡಿಸತಕ್ಕಂತ ಕೆಲಸವನ್ನು ನಾವು ಮಾಡ್ತೇವೆ. ಸೊ ಇಷ್ಟೊಂದು ಅನ್ಯಾಯ ಆಗಿದ್ರು ಕೂಡ ಪ್ರಜ್ವಲ್ ರೇವಣ್ಣ ಆಗ್ಲಿ ಬಿಜೆಪಿ ಎಂಪಿಗಳಾಗ್ಲಿ ಒಂದು ದಿನ ಬಾಯಿ ಬಿಡಲಿಲ್ಲ. ಕರ್ನಾಟಕದ ಜನರ ಬಗ್ಗೆ ಮಾತಾಡದೆ ಇರ್ತಕ್ಕಂತ ಇಂಥ ಲೋಕಸಭಾ ಸದಸ್ಯರಿಗೆ ಓಟ್ ಕೊಡ್ತೀರಾ? ಓಟ್ ಕೊಡ್ತೀರಾ? ಓಟ್ ಕೊಡ್ಕೊಳ್ಳೋದು ಯಾವ ಕಾರಣಕ್ಕೂ ಓಟ್ ಕೊಡ್ಕೊಳ್ಳೋದು ನಮ್ಮ ಪಕ್ಷದ ಅಭ್ಯರ್ಥಿಗೆ ತಾವೆಲ್ಲರೂ ಕೂಡ ಈ ಸಾರಿ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ. ನಾನು ಡಿ ಕೆ ಶಿವಕುಮಾರ್ ಎಲ್ಲರೂ ಕೂಡ ಇದು ಮೂರನೇ ಸಭೆ. ಹೊಳೆನರಸೀಪುರ ನೆಕ್ಸ್ಟ್ ಸಭೆ ಇದೆ, ಆಮೇಲೆ ಚೆನ್ನಾಗಿಪಟ್ಟಣದ ಸಭೆ ಇದೆ. ಅದರಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ನರೇಂದ್ರ ಮೋದಿಯವರು 2014ರಲ್ಲಿ ಪ್ರಥಮ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆದರು. 10 ವರ್ಷ ಪೂರೈಸಿದ್ರು. ಈಗಾಗಲೇ 10 ವರ್ಷಗಳಲ್ಲಿ ಅವ್ರು ಹೇಳದಂತ ಯಾವ ಭರವಸೆಯನ್ನು ಕೂಡ ಈಡೇರಿಸಿಲ್ಲ. ರೈತರು ಸಮಸ್ಯೆಗಳು, ರೈತರು ಅನೇಕ ವರ್ಷಗಳಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದೇ ನರೇಂದ್ರ ಮೋದಿ ಅವರು ಒಪ್ಪಿಕೊಂಡಿದ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ನಾವು ಸ್ವಾಮಿನಾಥನ್ ವರದಿಯನ್ನ ಯಥಾವತ್ತಾಗಿ ಜಾರಿ ಕೊಡ್ತೇವೆ. ರೈತರು ಬೆಳೆದಂತ ಬೆಳೆಗಳಿಗೆ ನ್ಯಾಯಯುತವಾದಂತ ಬೆಲೆ ಕೊಡ್ತೀವಿ ಅಂತ ಹೇಳಿದ್ರು. ರೈತರು ಡಿಮ್ಯಾಂಡ್ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಕೊಡಿ, ಅದಕ್ಕೆ ಕಾನೂನನ್ನ ಮಾಡಿ ಅಂತ ಹೇಳಿದ್ರೆ ಇವತ್ತಿನವರಿಗೆ ಮಾಡ್ಲಿಕ್ಕಿಲ್ಲ. ರೈತರಿಗೆ ಮೋಸ ಮಾಡಿದ್ರು. ಅದಕ್ಕೆ ಕಾಂಗ್ರೆಸ್ನವರು ಇವತ್ತು ತಮ್ಮ ಪ್ರಣಾಳಿಕೆಯಲ್ಲಿ ಇದನ್ನ ಗಂಭೀರವಾಗಿ ಪರಿಗಣಿಸಿ ಈ ದೇಶದ ರೈತರಿಗೆ ನಮಗೆ ನಾವು ಅಧಿಕಾರಕ್ಕೆ ಬಂದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ MSP ಬಗ್ಗೆ ಏನು ಸ್ವಾಮಿನಾಥನ್ ವರದಿ ಕೊಟ್ಟಿದ್ದಾರೆ ಅದ್ರಲ್ಲಿ 100 ರೂಪಾಯಿ ಖರ್ಚಾದ್ರೆ ವ್ಯವಸಾಯಕ್ಕೆ, ಅದು ಭತ್ತ ಬೆಳೆಯಕ್ಕಿರ್ಲಿ, ರಾಗಿ ಬೆಳೆಯಕ್ಕಿರ್ಲಿ, ಜೋಳ ಬೆಳೆಯಕ್ಕಿರ್ಲಿ, ಕಬ್ಬು ಬೆಳೆಯಕ್ಕಿರ್ಲಿ, ಹತ್ತಿ ಬೆಳೆಯಕ್ಕಿರ್ಲಿ, ಗೋಧಿ ಬೆಳೆಯಕ್ಕಿರ್ಲಿ, ಯಾವುದೇ ಬೆಳೆ ಬೆಳೆದ್ರು ಕೊಡ್ತ ಅದಕ್ಕೆ ಎಷ್ಟು ತಗುತ್ತದೆ ಅದ್ರ ಮೇಲೆ 50% ಅನ್ನ ಸೇರಿಸಿ ಕೊಡ್ತೀವಿ ಅಂತಕ್ಕಂಥದ್ದು ಸ್ವಾಮಿನಾಥ್ ಅವರ ಅಧ್ಯಕ್ಷದಲ್ಲಿ ಕೊಟ್ಟಿರ್ತಕ್ಕಂಥ ವರದಿ. ಅದನ್ನ ಜಾರಿ ಮಾಡ್ತೇವೆ. ಜೊತೆಗೆ ರೈತರು ಏನ್ ಡಿಮ್ಯಾಂಡ್ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತ ಕಾನೂನನ್ನು ಕೂಡ ರಚನೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದ. ಅಷ್ಟೇ ಅಲ್ಲ, ರೈತರ ಎಲ್ಲ ಸಾಲ ಏನೇನ್ ಸಾಲ ಮಾಡಿದ್ದಾರೆ ಎಲ್ಲ ಸಾಲವನ್ನು ಕೂಡ ಮನ್ನಾ ಮಾಡ್ತೇವೆ. ಬಿಜೆಪಿ ಯಾವತ್ತಾರು ಸಾಲ ಮನ್ನಾ ಮಾಡಿದಾರ? ಯಾವಲ್ಲಾರು ಅನೇಕ ಸಾರಿ ಬೇಡ್ಕೊಂಡ್ರು ಕೂಡ ಕೇಂದ್ರದಲ್ಲೂ ಮಾಡಲಿಲ್ಲ, ಇಲ್ಲೂ ಮಾಡಲಿಲ್ಲ. 2018ರ ಮ್ಯಾನಿಫೆಸ್ಟೋದಲ್ಲಿ ಬಿಜೆಪಿ ಅವರು ಹೇಳಿದ್ರು ನಾವು ಅಧಿಕಾರಕ್ಕೆ ಬಂದ್ರೆ ಮೊದಲನೇ ದಿನನೇ ಕ್ಯಾಬಿನೆಟ್ನಲ್ಲಿ 1 ಲಕ್ಷದವರೆಗೆ ರೈತರ ಸಾಲವನ್ನ ಅವರು ಸೊಸೈಟಿಗಳಂತ ಕಳಿರ್ಲಿ, ಬ್ಯಾಂಕ್ಗಳಂತ ಕಳಿರ್ಲಿ, ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ ಯಡಿಯೂರಪ್ಪ? ಬಸವರಾಜ ಬೊಮ್ಮಾಯಿ ಮಾಡಿದ್ರ? ರೈತರ ಸಾಲ ಏನಾದ್ರು ಮನ್ನಾ ಆಗಿದ್ರೆ ಅದು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಅಂತಕ್ಕಂಥದ್ದನ್ನು ತಾವು ತಿಳ್ಕೊಬೇಕಾಗ್ತದೆ.
72,000 crore ಮನ್ನಾ ಮಾಡಿದದ್ದು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ. ಅದಾದ್ಮೇಲೆ ನರೇಂದ್ರ ಮೋದಿ ಒಂದು ರೂಪಾಯಿ ಮನ್ನಾ ಮಾಡಲಿಲ್ಲ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಇವತ್ತು ಜನರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಎಲ್ಲ ಸಾಲ ಮನ್ನಾ ಮಾಡ್ತೀವಿ. ನರೇಂದ್ರ ಮೋದಿ ಅವರು ಯಾರು ಸಾಲ ಮನ್ನಾ ಮಾಡಿದ್ರು ಗೊತ್ತಾ? ರೈತ ಸಾಲ ಮನ್ನಾ ಮಾಡಲಿಲ್ಲ. ಬಂಡವಾಳ ಸಾಗಿಗಳು, ಕೈಗಾರಿಕೋದ್ಯಮಿಗಳು ಅವ್ರು ಮಾಡಿರ್ತಕ್ಕಂತ ಸಾಲ, ಬ್ಯಾಂಕ್ ನಿಂದ ತಗೊಂಡಿರ್ತಕ್ಕಂತ ಸಾಲ 16,00,000 crore ಸಾಲ ಮನ್ನಾ ಮಾಡಿದ್ದಾರೆ. 16,00,000 crore ಸಾಲ ಮನ್ನಾ ಮಾಡಿದ್ದಾರೆ. ದೇವೇಗೌಡರು, ನಾನು ಮಣ್ಣಿನ ಮಗ, ರೈತನ ಮಗ ಅಂತ ಹೇಳ್ತಿರ್ತಾರಲ್ಲ, ಯಾವತ್ತಾದರೂ ನೀವು ಬಂಡವಾಳ ಶಾಹಿಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ ಸಾಲ ಮನ್ನಾ ಮಾಡಿದ್ದೀರಿ, ರೈತರು ಸಾಲ ಮನ್ನಾ ಮಾಡಿ ಅಂತ ಯಾವತ್ತಾದರೂ ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರ? ಪ್ರಜ್ವಲ್ ರೇವಣ್ಣ ಯಾವತ್ತಾದ್ರೂ ಹೇಳಿದಾರ? ಮತ್ತೆ ಅವರನ್ನು ಗೆಲ್ಲಿಸ್ಬೇಕ? ಗೆಲ್ಲಿಸಬಾರ್ದು, ಯಾವ ಕಾರಣಕ್ಕೂ ಕೂಡ ಗೆಲ್ಲಿಸಬಾರ್ದು. ನಾವು ನೋಡಿದಂತೆ ನಡೆದಿದ್ದೀವಿ, ನಾವು ಕೊಟ್ಟ ಮಾತಂತೆ ನಡ್ಕೊಂಡಿದ್ದೀವಿ. ನಾನು ಡಿ ಕೆ ಶಿವಕುಮಾರ್ ಇಬ್ರು ಕೂಡ 2023 ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಚೆಕ್ಗೆ ಸೈನ್ ಮಾಡಿ 5 ಗ್ಯಾರಂಟಿಗಳನ್ನ ಜಾರಿಗೆ ಕೊಡ್ತೇವೆ, ಅಧಿಕಾರಕ್ಕೆ ಬಂದ ತಕ್ಷಣ ಅದನ್ನ ಜಾರಿ ಮಾಡ್ತೇವೆ ಅಂತ ಹೇಳಿದ್ದು. ಇಬ್ರು ಸೈನ್ ಮಾಡಿ ಮನೆ ಮನೆಗೆ ಹಂಚಿಸಿದ್ದು. ಅದ್ರ ಪ್ರಕಾರ ಮೇ 20 ನಾವು ಅಧಿಕಾರಕ್ಕೆ ಬಂದದ್ದು. ಮೇ 20 ನಾವು 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ಮೊದಲನೇ ದಿನವೇ ಕ್ಯಾಬಿನೆಟ್ ನಲ್ಲಿ ತೀರ್ಮಾನವನ್ನು ಮಾಡಲು ಮೇ 20 ಪ್ರಮಾಣ ವಚನ, ಜೂನ್ 11 ಶಕ್ತಿ ಯೋಜನೆಯನ್ನು ಜಾರಿ ಕೊಟ್ಟು ಇಲ್ಲಿವರೆಗೆ ಶಕ್ತಿ ಯೋಜನೆಯಲ್ಲಿ 191 crore ಮಹಿಳೆಯರು ಫ್ರೀಯಾಗಿ ಸರ್ಕಾರದ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಅದಾದ್ಮೇಲೆ ಜುಲೈನಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮ ಜಾರಿ ಕೊಟ್ಟವು, ಗೃಹಜ್ಯೋತಿ ಕಾರ್ಯಕ್ರಮ ಜಾರಿ ಕೊಟ್ಟವು, ಗೃಹಲಕ್ಷ್ಮಿ ಕಾರ್ಯಕ್ರಮ ಜಾರಿ ಕೊಟ್ಟವು, ಗೃಹಲಕ್ಷ್ಮಿ ಕಾರ್ಯಕ್ರಮ ಜಾರಿ ಕೊಟ್ಟವು, ಯುವ ನಿಧಿ ಜಾರಿ ಕೊಟ್ಟವು. ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ ಎಲ್ಲ 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಲು ನಮಗೆ ನಿಮ್ಮ ಓಟ್ ಕೇಳಲಿಕ್ಕೆ ಹಕ್ಕಿದೆಯಲ್ವಾ? ಹಕ್ಕಿದೆಯಲ್ಲ. ಅದಕ್ಕೋಸ್ಕರ ನಾವು ನಿಮ್ಮ ಬಳೆ ಬಂದು ನಿಮ್ಮನ್ನ ಬೇಡ್ಕೊಂಡು ದಯಮಾಡಿ ಈ ಸಾರಿ ಕಾಂಗ್ರೆಸ್ನ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ. ಮಾಡ್ತೀರಿ ಅಲ್ವಾ? ಮಾಡ್ತೀರಿ ಅಲ್ವಾ? ಈ ಸಾರಿ ಕಾಂಗ್ರೆಸ್ನ ಅಭ್ಯರ್ಥಿಗೆ ಒಂದು ಅವಕಾಶ ಕಲ್ಪಿಸ್ಕೊಡಿ. ನಾವು ಇಡೀ ಕರ್ನಾಟಕದಲ್ಲಿ ನಾನು ಎಲ್ಲ ಕಡೆ ಓಡಾಡಿದ್ದೀನಿ, ಎಲ್ಲೂ ಕೂಡ ನರೇಂದ್ರ ಮೋದಿಯವರ ಅಲೆ ಇಲ್ಲ, ನರೇಂದ್ರ ಮೋದಿಯವರ ಅಲೆ ಇಲ್ಲ. ಕಳೆದ ಚುನಾವಣೆಯಲ್ಲಿ ಇತ್ತು, ಈ ಬಾರಿ ಯಾವುದೇ ಅಲೆ ಇಲ್ಲ. ಪಾಪ ನಮ್ಮ ಯುವಕರು ಮೋದಿ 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 ಎನ್ನುವರು, ಅವರೆಲ್ಲ ಏನ್ ದೊಡ್ಡ ಪ್ರಮಾಲೋಚನೆ ಸೃಷ್ಟಿ ಮಾಡಿಕೊಂಡಿದ್ರು. ಪ್ರತಿ ವರ್ಷ 2 crore ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀನಿ. 10 ವರ್ಷದಲ್ಲಿ 8 crore ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತು? 20 lakh ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಲ್ಲ. ಆ ಯುವಕರೆಲ್ಲ ಕೆಲಸ ಕೊಡಿ ಅಂತ ಕೇಳಿದ್ರೆ ನರೇಂದ್ರ ಮೋದಿ ಅವರು ಏನಂತ ಹೇಳಿದ್ರು ಗೊತ್ತಾ? ಪಕೋಡ ಮಾರಕ್ಕೆ ಹೋಗಿ, ಒಬ್ಬ ಪ್ರಧಾನಮಂತ್ರಿಯಾಗಿ, ದೇಶದ ಪ್ರಧಾನಮಂತ್ರಿಯಾಗಿ
ಅಷ್ಟೊಂದು ದ್ವೇಷ ಹೋಗ್ತಾರೆ ತನ್ನಿಂದ ಉತ್ತರ ಕೊಡ್ತಾರೆ ಅಂತಂದ್ರೆ ಇವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಲಾಯಕ್ಕ ನಾ ಲಾಯಕ್ಕ ಅಂತ ಹೇಳಿ ತೀರ್ಮಾನವನ್ನು ಮಾಡಬೇಕಾಗ್ತದೆ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂದ್ರೂ ಮಾಡಲಿಲ್ಲ. ವಿದೇಶದಲ್ಲಿ ಕಪ್ಪು ಹಣ ಇದೆ ತಗೊಬಂದು ಎಲ್ರಿಗೂ 15 ಲಕ್ಷ ಅವ್ರ ಅಕೌಂಟ್ಗೆ ಹಾಕ್ತೀನಿ ಅಂದ್ರೂ ಮಾಡಲಿಲ್ಲ. ಬೆಲೆ ಅಗತ್ಯ ವಸ್ತುಗಳ ಬೆಲೆ ಅವುಗಳ ಬೆಲೆಯನ್ನ ಇಳಿಸ್ತೀವಿ ಅಂತಂದ್ರು ಮಾಡಲಿಲ್ಲ. ಅಚ್ಚೇ ದಿನ ಹೇಗೆ ಅಂತಂದ್ರು ಬರಲಿಲ್ಲ. ಪೆಟ್ರೋಲು ಡೀಸೆಲ್ ಗ್ಯಾಸ್ ಎಲ್ಲರೂ ಬೆಲೆಗಳು ಕೂಡ ಹೊರಟೋದು. ಅದಕ್ಕೆ ನಾವು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದು. ಯಾಕಂತಂದ್ರೆ ಈ ದೇಶದ ಬಡವರು ಯಾವುದೇ ಜಾತಿ ಸೇರಲಿ ಯಾವುದನ್ನು ಸೇರಲಿ ಎಲ್ಲ ಬಡವರು ಕೂಡ ಅವ್ರ ಕೈಗೆ ದುಡ್ಡಿರಬೇಕು, ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗಬೇಕು. ಆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಇದ್ರೆ ಅಂಗಡಿಗೆ ಹೋಗ್ತಾರೆ, ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ತಾರೆ, ಅವ್ರಿಗೆ ಬಟ್ಟೆ ತಗೊಡ್ತಾರೆ, ಯೂನಿಫಾರ್ಮ್ ತಗೊಡ್ತಾರೆ. ಮತ್ತೆ ಈಗ ನನಗೆ ಬಂದಿರತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ನಾವು ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿಯೊಬ್ಬ ಮನೆ ಯಜಮಾನಿಗೆ 2,000 ರೂಪಾಯಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಈಗ ಎಲ್ಲರೂ ಕೂಡ ಫ್ರಿಜ್ ತಗೋತಾರೆ, ವಾಷಿಂಗ್ ಮಿಷಿನ್ ತಗೋತಾರೆ, ಎಲ್ಲ ಕಂತಿನಲ್ಲಿ ತಗೋತಾರೆ ಅಂತ. ನನಗೆ ಬಹಳ ಆಶ್ಚರ್ಯ ಆದದ್ದು ಏನಪ್ಪ ಅಂತಂದ್ರೆ, ಒಂದು ಹುಡುಗ ಮೊನ್ನೆ PUC ನಲ್ಲಿ ರ್ಯಾಕ್ ಬಂದಂತ ಹುಡುಗ, ಅವನು ಸ್ಟೇಟ್ಮೆಂಟ್ ಕೊಟ್ಟ ಏನಪ್ಪ ಅಂತಂದ್ರೆ, ನಮ್ಮ ತಾಯಿಗೆ 2,000 ರೂಪಾಯಿ ಬರ್ತಾ ಇರೋದ್ರಿಂದ ನಾನು ಓದಿ ಇವತ್ತು ರ್ಯಾಂಕ್ ತಗೊಳ್ಳಿಕ್ಕೆ ಸಾಧ್ಯ ಆಯ್ತು. ನಾನು ಹೇಳ್ತಲ್ಲ, ಯಾರು PUC ನಲ್ಲಿ ರ್ಯಾಂಕ್ ತಗೊಂಡಿದ್ದಾರೆ ಆ ವಿದ್ಯಾರ್ಥಿ ಹೇಳಿದಂತ ಮಾತು. ಅಷ್ಟು ಮಟ್ಟಿಗೆ ನಮಗೆ ತೃಪ್ತಿ ತಂದಿದೆ, ಸಮಾಧಾನ ತಂದಿದೆ. ಯಾಕಂತಂದ್ರೆ ಪ್ರತಿ ಕುಟುಂಬಕ್ಕೆ ತಿಂಗಳಿಗೆ 4,000 ರಿಂದ 5,000 ರೂಪಾಯಿ ಕೊಡ್ತಾ ಇದ್ದೀವಿ. 4,000 ರಿಂದ 5,000 ರೂಪಾಯಿ, ಇದು 1,20,00,000 ಕುಟುಂಬಗಳಿಗೆ ಕೊಡ್ತಾ ಇದ್ದೀವಿ, 4.5 ಕೋಟಿ ಕನ್ನಡಿಗರಿಗೆ ಕೊಡ್ತಾ ಇದ್ದೀವಿ. ಇದಕ್ಕೋಸ್ಕರ ಈ ವರ್ಷ 36,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀನಿ, ಮುಂದಿನ ವರ್ಷ 52,000 ಕೋಟಿ ರೂಪಾಯಿಗಳನ್ನು ಬಜೆಟ್ ನಲ್ಲಿ ಇಟ್ಟಿದ್ದೀವಿ. ವಿಜಯೇಂದ್ರನಿಗೆ ಬೆಲೆ ಗೊತ್ತಾಗುತ್ತಲ್ಲ, ಗೊತ್ತಿಲ್ಲ ವಿಜಯೇಂದ್ರನಿಗೆ. ಕಳೆದ 9 ತಿಂಗಳಿಂದ ಇವೆಲ್ಲರೂ ಕೂಡ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ. ಮುಂದಿನ ವರ್ಷಕ್ಕೆ 52,000 ಕೋಟಿ ಇಟ್ಟಿದ್ದೀವಿ. ಈಗ BJP ಒಂದು ಕಾಲದಲ್ಲಿ ಹೇಳ್ತಾ ಇದ್ರು 5 ಗ್ಯಾರಂಟಿಗಳನ್ನು ಜಾರಿ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಕರ್ನಾಟಕ ರಾಜ್ಯದ ಖಜಾನೆ ಖಾಲಿ ಆಗುತ್ತದೆ ಅಂತೆಲ್ಲ ಹೇಳ್ತಾ ಇದ್ರು. ಈಗೇನು ಹೇಳ್ತಾರೆ, ಇದು ಚುನಾವಣೆ ಆದ್ಮೇಲೆ ಮಾತ್ರ ಆಮೇಲೆ ತಿಳಿಸ್ಬಿಡ್ತಾರೆ. ನಾನು ಇವತ್ತು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ, ಈ ರಾಜ್ಯದ ಜನರಿಗೆ ಭರವಸೆ ಕೊಡ್ತಿದ್ದೀನಿ, ಯಾವುದೇ ಕಾರಣಕ್ಕೆ ಈ ಗ್ಯಾರಂಟಿಗಳನ್ನ ನಿಲ್ಲಿಸಲ್ಲ, ನಾವು ಮುಂದುವರಿಸುತ್ತೇವೆ ಅಂತಕ್ಕಂಥ ಮಾತುಗಳನ್ನು. ಅದರಿಂದ ನೀವ್ಯಾರು ಕೂಡ ಈ BJP ಅವರ ಅಪಪ್ರಚಾರವನ್ನು ನಂಬೇಡಿ, ಇವರು ಸುಳ್ಳನ್ನು ನಂಬೇಡಿ. ಮುಂದಿನ ಚುನಾವಣೆಯಲ್ಲಿ 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಬೇಕು. ಕೃಷ್ಣೇಗೌಡ ಮತ್ತು ಶ್ರೀಧರಗೌಡ ಇಬ್ಬರು ಒಟ್ಟಿಗೆ ಆಗಿರೋದ್ರಿಂದ ಅರ್ಕಮೂಡಿನಲ್ಲಿ ಕನಿಷ್ಠ 30,000 ಲೀಡನ್ನ ನೀವೆಲ್ಲರೂ ಕೂಡ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡಿ ನಮ್ಮ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.